ನಮಸ್ಕಾರ ಸ್ನೇಹಿತರೆ, ಹೋಮ್ ರೆಮಿಡೀಸ್ ಕುಕ್ಸ್ ಆ್ಯಂಡ್ ಟಿಪ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬಿಡದೆ ಬರ್ತಾ ಇರೋ ಕೆಮ್ಮಿಗೆ ಅತ್ಯಂತ ಪರಿಣಾಮಕಾರಿಯಾದ ಮನೆಮದ್ದುಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಕೆಮ್ಮಲ್ಲಿ 2 ವಿಧ ಇರುತ್ತೆ. ಒಂದು ಒಣ ಕೆಮ್ಮು ಮತ್ತು ಒಂದು ಕಫ ಸೇರಿರೋ ಕೆಮ್ಮು. ಈ ಕಫ ಸೇರಿರೋ ಕೆಮ್ಮಿಗೆ ಏನು ಮಾಡ್ಬೋದು ಅಂತಂದರೆ, ಈ ಬೆಳ್ಳುಳ್ಳಿನ ಒಂದು ಬೆಳ್ಳುಳ್ಳಿಲಿ 2 ಪೀಸ್ ಮಾಡಿಬಿಟ್ಟು, ಆ ಥರ ಸುಮಾರು ಒಂದು 10-12 ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಅದನ್ನು ಅರ್ಧ ಭಾಗ ಮಾಡಿ, ಅದನ್ನು ಹೂವು ಹೇಗೆ ಪೋಣಿಸ್ತೀವೋ ಆ ಥರ ಪೋಣಿಸಿ ರಾತ್ರಿ ಮಲಗುವಾಗ ಕೊರಳಲ್ಲಿ ಕಟ್ಕೊಳ್ಳೋದ್ರಿಂದ ಆ ಕಫ ಎಲ್ಲ ಕುತ್ತಿಗೆನಲ್ಲಿ ಸ್ಟೋರ್ ಆಗಿ ಬೆಳಗ್ಗೆ ಅದು ಹೊರಗಡೆ ಹೋಗುತ್ತೆ. ಮತ್ತು ರಾತ್ರಿ ನಿದ್ರೆಗೆ ಡಿಸ್ಟರ್ಬ್ ಆಗದೇ ಇರೋ ಹಾಗೆ ಆರಾಮಾಗಿ ಮಲ್ಕೋಬೋದು. ಈ ಪ್ರಯೋಗನ ಈವನ್ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕ ಯಾರು ಬೇಕಾದರೂ ಮಾಡ್ಕೋಬೋದು. ಇದರಿಂದ ರಾತ್ರಿ ಸ್ವಲ್ಪನೂ ನಿದ್ರೆಗೆ ಡಿಸ್ಟರ್ಬ್ ಆಗದೇ ಇರೋ, ಕಂಪ್ಲೀಟಾಗಿ ನಿದ್ದೆ ಮಾಡಿಕೊಂಡು ಸ್ವಲ್ಪನೂ ಕೆಮ್ಮು ಬರದೇ ಇರೋ ಹಾಗೆ ಈ ಬೆಳ್ಳುಳ್ಳಿ ಸಹಾಯ ಮಾಡುತ್ತೆ. ಮತ್ತಿನ್ನು ಡ್ರೈ ಕಾಫ್, ಈ ಕೊರೋನಾ ಟೈಮಲ್ಲಿ ಬಂದಿರೋ ಈ ಡ್ರೈ ಕಾಫ್ಗೆ ಮತ್ತು ಈವನ್ ಈ ಕಫ ತುಂಬಿರೋ ಕೆಮ್ಮು ಎರಡಕ್ಕೂ ಈ ಏಲಕ್ಕಿ ತಿನ್ನೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಈ ಏಲಕ್ಕಿನ ರಾತ್ರಿ ಮಲಗುವಾಗ ಮತ್ತು ಬೆಳಗ್ಗೆ ಟೈಮಲ್ಲಿ 1-2, ರಾತ್ರಿ ಮಲಗುವಾಗ 1-2 ಏಲಕ್ಕಿನ ಚೆನ್ನಾಗಿ ಅಗೆದ್ಬಿಟ್ಟು, ನೀರು ಕುಡಿದ್ಮೇಲೆ ಅಗೆದ್ಬಿಟ್ಟು ಮಲಗೋದ್ರಿಂದ ಈ ಏಲಕ್ಕಿಯಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣ ಇದೆ. ಇದರಿಂದ ಇದು ಚೆಸ್ಟಲ್ಲಿ ಸೇರಿರೋ ಬ್ಯಾಕ್ಟೀರಿಯಾನ ಕಿಲ್ ಮಾಡಿ ಕೆಮ್ಮು ಬರದೇ ಇರೋ ಹಾಗೆ ತಡೆಗಟ್ಟುತ್ತೆ. ಇದರಿಂದ ಕೂಡ ಆರಾಮಾಗಿ ನಿದ್ರೆ ಮಾಡ್ಬೋದು ಮತ್ತು ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಸೊ ಈ 2 ಟಿಪ್ಸ್ನ ಫಾಲೋ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಮುಂದಿನ ಆರೋಗ್ಯ ಕುರಿತಾದ ಹಾಗೂ ವೇಟ್ ಲಾಸ್ ಕುರಿತಾದ ನಿಖರವಾದ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಥ್ಯಾಂಕ್ ಯು.